Okay, so we'll discuss about the next thing. This is the reactivity of group 1 element towards water. The how they react to water. Water to the way after react to the discuss madidivi. We'll go for next. The reactivity towards dihydrogen. How group 1 element react with dihydrogen. Dihydrogen to the after react to the alkali metals. The alkali metals react with dihydrogen at about 673 Kelvin temperature. 673 means high temperature. See, for lithium, the temperature must be around 1073 Kelvin. 1073 Kelvin, around 800 degrees Celsius, isn't it? To form hydrides, they will form hydrides. Information matavu, hydride formation matavu. All the alkali metal hydrides are ionic solids. All the alkali metal hydrides are ionic solids with high melting point. The hydride begin already hydrogen topic we discuss madivi. Adha hydride alli yavatara irutte discuss madivi. The ionic hydride irutta, covalent hydride irutta, metallic hydride irutta. So ivella ee metallic hydride galu athwa ivella enu irutta antandra ionic irutavu. The hydrides of group 1 elements are ionic. These are ionic solids with high melting point. The melting point is higher. So 2M. This is M means alkali metal. M is alkali metal react with dihydrogen. Use this type of hydride. MH. M plus H minus. So this is hydride formation. Reactivity of the reactive top to bottom increase. So lithium is less reactive. So alkali metal is we have to supply higher temperature. Normal kinta temperature will go jasti be. Next, reactivity towards halogens. The halogens will react with the carbon. The alkali metals readily react vigorously with the halogens. Study. Halogens will the reaction all faster. See, group 1 elements are reactive elements from the left side of the periodic table. Now the left side of the periodic table is the highest reacting model element is alkali metals. Kandra electron easily kalkotava, cationic current agatava, just the react madatava. New non-metals tagondre metals alli ivu reactive. Non-metals tagondre group 17 are highly reactive because there is a short of only one electron for their octet. Group 17 andre yavu halogens. Ada adu one electron kodra sak enag bidtavu they complete their octet. Ada you electron kodak ready irtava electron tholak ready irtava. So that's why over here agutirutade the reaction between group 1 element and halogens is very fast. Ada and they react vigorously with the halogens to form ionic halides. Information the ionic halide formation of the type MX. I am connected to the form of the MX. For example, NaCl. Now the sodium is group 1 element. Now the Cl. Chlorine is group 17. Halogen. However, lithium halides. Lithium halide properties of the change. Lithium halides are somewhat covalent. Lithium halide is a covalent character. The lithium to halogen bond is not 100% covalent. It has got ionic character. Sorry, 100% ionic character to covalent character. It is because of the high polarization capability. It is because of high polarization capability of lithium. What is polarization? Polarizability. Do you remember? Fajan's rule. Fajan's rule. Polarizing power. Polarizability. So the polarizing power is just here. Size small into size small into charge just into charge to size ratio just here. So again, value the entire day, the lithium becomes more polarizing. Polarizing power just here. So it can distort electron cloud of yan by the charge yan. It is called as polarization. Polarization means distraction or attraction of
electron cloud of anion by the cation. Note, for example, the lithium is in the corner, the chlorine is in the corner, chlorine is electrons in the corner, the lithium is in the corner, attract the graph, the ether. ಇಲ್ಲಿರೋ ಎರಡು ಎಲೆಕ್ಟ್ರಾನ್ಗಳು ಈ ಕಡೆ ಬರ್ತಾರ ಮಾಡುತ್ತೆ ಸೊ ದಿಸ್ ದ ಬಾಂಡ್ ಬಿಟ್ವೀನ್ ಲಿಥಿಯಂ ಅಂಡ್ ಕ್ಲೋರಿನ್ ಬಿಕಮ್ ಸಮ್ವಾಟ್ ಕೋವಲೆಂಟ್ ಅರ್ಥ ಆಯ್ತಾ ನೆಕ್ಸ್ಟ್ ದ ಲಿಥಿಯಂ ಅಯಾನ್ ಇಸ್ ವೆರಿ ಸ್ಮಾಲ್ ಸೈಜ್ ಅಂಡ್ ಹ್ಯಾಸ್ ಹೈ ಟೆಂಡೆನ್ಸಿ ಟು ಡಿಸ್ಟಾರ್ಟ್ ಎಲೆಕ್ಟ್ರಾನ್ ಕ್ಲೌಡ್ ಅರೌಂಡ್ ದಿ ನೆಗೆಟಿವ್ ಹ್ಯಾಲೈಡ್ ಅಯಾನ್ ಇದೇ ಮಾಡ್ತಾರ ಎಲೆಕ್ಟ್ರಾನ್ ಕ್ಲೌಡ್ ಅನ್ನು ಡಿಸ್ಟಾರ್ಟ್ ಮಾಡಕ್ಕೆ ಬಹಳ ಟೈಮ್ ಬರುತ್ತೆ ಅದ ಮ್ಯಾಕ್ಸಿಮಮ್ ಕೆಪಾಸಿಟಿ ಇರುತ್ತೆ ಸಿನ್ಸ್ ಯಾನ್ ಅಯಾನ್ ವಿತ್ ಲಾರ್ಜ್ ಸೈಜ್ ಕ್ಯಾನ್ ಬಿ ಈಸಿಲಿ ಡಿಸ್ಟಾರ್ಟೆಡ್ ಅಮಾಂಗ್ ಹ್ಯಾಲೈಡ್ಸ್ ಲಿಥಿಯಂ ಅಯಾನ್ ಇಸ್ ದಿ ಮೋಸ್ಟ್ ಕೋವಲೆಂಟ್ ಇನ್ ನೇಚರ್ ಇನ್ನೊಂದ್ಸೂರು ಏನ್ ಡಿಸ್ಕಸ್ ಮಾಡಬಹುದು ಅಂತ ಇದನ್ನ ಸಿ ಲಿಥಿಯಂ ಕ್ಯಾನ್ ಫಾರ್ಮ್ ಹ್ಯಾಲೈಡ್ಸ್ ಆಫ್ ದಿಸ್ ಟೈಪ್ ಈ ತರ ಹ್ಯಾಲೈಡ್ ಫಾರ್ಮೇಶನ್ ಮಾಡುತ್ತೆ ಅಂತ ಅನ್ಕೋಣ ಲಿಥಿಯಂ ಕ್ಲೋರೈಡ್ ಲಿಥಿಯಂ ಕ್ಲೋರೈಡ್ ಲಿಥಿಯಂ ಬ್ರೋಮೈಡ್ ಲಿಥಿಯಂ ಅಯೋಡೈಡ್ ಇದರಲ್ಲಿ ಅವ್ರು ಹೇಳ್ತಾರಂತ ಮೋಸ್ಟ್ ಕೋವಲೆಂಟ್ ಯಾವುದು ಮೋಸ್ಟ್ ಕೋವಲೆಂಟ್ ಅಂದ್ರೆ ಏನು ಎಲೆಕ್ಟ್ರಾನ್ಸ್ ಏನು ಇನ್ ಬಿಟ್ವೀನ ಬಂದಿರಬೇಕು ಕೋವಲೆಂಟ್ ಅಂತ ಕಡಿಮೆ ಕೋವಲೆಂಟ್ ಅಂದ್ರೆ ಏನು ಎಲೆಕ್ಟ್ರಾನ್ಸ್ ಆರ್ ಆನ್ ದಿ ಹ್ಯಾಲೋಜನ್ ಈ ಲಿಥಿಯಂ ಏನ್ ಮಾಡ್ತಾರೆ ಎಲೆಕ್ಟ್ರಾನ್ ಗಳನ್ನ ಡ್ರಾಗ್ ಮಾಡಿ ಟ್ರೈ ಮಾಡ್ತಾರೆ ಲಿಥಿಯಂ ಇಲ್ಲಿ ಅದರಿಂದ ಹ್ಯಾಲೋಜನ್ ದಿಂದ ಸಪೋಸ್ ಎಲೆಕ್ಟ್ರಾನ್ಸ್ ಏನಾದ್ರೂ ಇದ್ರೆ ಬಂದ್ರೆ ಅವ್ರಿಗೆ ಏನಂತದ್ದು ಕೋವಲೆಂಟ್ ಆಗ ಬರಲಿಲ್ಲ ಅಂತಂದ್ರೆ ಅಯಾನಿಕ್ ಯಾರು ಎಲೆಕ್ಟ್ರಾನ್ ಬಿಸಿಲಿ ಬಿಟ್ಕೊಡ್ತಾರೆ ಅದರಲ್ಲಿ ಕ್ಲೋರಿನ್ ಕ್ಲೋರಿನ್ ಬ್ರೋಮಿನ್ ಅಯೋಡಿನ್ ನಲ್ಲಿ ಹೂ ಕ್ಯಾನ್ ಗಿವ್ ಎಲೆಕ್ಟ್ರಾನ್ ವೆರಿ ಈಸಿಲಿ ಅಯೋಡಿನ್ ಯಾಕಂತಂದ್ರೆ ಸೈಜ್ ಏನಂತದ್ದು ಲಾರ್ಜ್ ಹೌದಾ ಸೊ ಈ ತಲೆಮೇಲೆ ಒಂದು ಬುಟ್ಟಿ ಹೊತ್ಕೊಂಡಾಗಿದೆ ಹೌದಾ ಸಣ್ಣವ್ರ ತಗೊಂಡಿರ್ತಾರೆ ಗಟ್ಟಿ ಹಿಡ್ಕೊಂಡಿರ್ತಾರೆ ಬುಟ್ಟಿ ಸಣ್ಣದ ಅಂದ್ರೆ ಗಟ್ಟಿ ಹಿಡ್ಕೊಂಡಿರ್ತಾರೆ ಬುಟ್ಟಿ ದೊಡ್ಡದಿತ್ತು ಅಂತಂದ್ರ ಹೌದಾ ಅಷ್ಟು ಕರೆಕ್ಟ್ ಹಿಡ್ಕೊಕ್ ಆಗಂಗಿಲ್ಲ ಯಾರು ಸ್ವಲ್ಪ ಜಗ್ಗಿದ್ರೆ ಏನ್ ಬಿಡ್ತದ್ದು ಬಿದ್ದು ಬಿಡುತ್ತೆ ಆತರ ಆಗುತ್ತದೆ ಹೌದಾ ಹುಡುಗರ್ನ ಏನ್ ಮಾಡ್ತಾರೆ ಎರಡ ಎಲೆಕ್ಟ್ರಾನ್ ಇವನ್ನ ಲೋರ್ ಎಲೆಕ್ಟ್ರಾನ್ ಗಟ್ಟಿ ಹಿಡ್ಕೊಂಡ್ಬಿಟ್ಟಿರುತ್ತೆ ಸೊ ಇಟ್ ಬಿಕಮ್ಸ್ ಇಟ್ ಎಕ್ಸಿಸ್ಟ್ ಆಸ್ ಎಫ್ ಮೈನಸ್ ಲಿಥಿಯಂ ಎಕ್ಸಿಸ್ಟ್ ಆಸ್ ಎನ್ಐ ಪ್ಲಸ್ ಹಿಯರ್ ದ ಬಾಂಡ್ ಬಿಟ್ವೀನ್ ದೆಮ್ ಇಸ್ ಡೆಫಿನೆಟ್ಲಿ ಅಯಾನಿಕ್ ಹೌದಾ ಬಟ್ ಇಲ್ಲಿ ಏನಾಗುತ್ತಂದ್ರೆ ಒಂದಿಷ್ಟು ಎಲೆಕ್ಟ್ರಾನ್ ಸಿಕ್ಕ ಇಲ್ಲಿ ಈ ಕಡೆ ಬರ್ತಾವ ಇಲ್ಲಿ ಅಂತೂ ಕುರ್ತಿ ಆಗಿರ್ತಾವ ಸೊ ಇಟ್ ಈಸ್ ಮೋಸ್ಟ್ ಕೋವಲೆಂಟ್ ನೆಕ್ಸ್ಟ್ ದ ರೆಡ್ಯೂಸಿಂಗ್ ನೇಚರ್ ರೆಡ್ಯೂಸಿಂಗ್ ನೇಚರ್ ಇಂಪಾರ್ಟೆಂಟ್ ಪ್ರಾಪರ್ಟಿ ಇದು ರೆಡ್ಯೂಸಿಂಗ್ ನೇಚರ್ ದ ಅಲ್ಕಲಿ ಮೆಟಲ್ಸ್ ಆರ್ ಸ್ಟ್ರಾಂಗ್ ರೆಡ್ಯೂಸಿಂಗ್ ಏಜೆಂಟ್ ಏನ್ ರೆಡ್ಯೂಸಿಂಗ್ ಏಜೆಂಟ್ ಅಂದ್ರೆ ಒಡಿಮಿಂಗ್ ರೆಡ್ಯೂಸಿಂಗ್ ಏಜೆಂಟ್ ರೆಡ್ಯೂಸಿಂಗ್ ಏಜೆಂಟ್ ಅಂದ್ರೆ ಏನು ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ ನನ್ನ ಹತ್ರ ಇದು ಏನಿದೆ ಅನ್ಕೊಂಡ್ರಿ ಎಫ್ ಇ ತ್ರೀ ಪ್ಲಸ್ ಏನಿದ್ದು ಎಫ್ ಇ ತ್ರೀ ಪ್ಲಸ್ ಹೌದಾ ಇದು ನಮಗೆ ಯಾವುದೋ ಒಂದು ಕಂಪೌಂಡ್ ಅನ್ನು ಹಾಕ್ತೀನಿ ಇದು ಮೆಟಲ್ ಅನ್ನು ಹಾಕ್ತೀನಿ ಅವಾಗ ಏನಾಗ್ತಿದ್ರು ಎಫ್ ಇ ಟೂ ಪ್ಲಸ್ ಆಗ್ತದೆ ಎಫ್ ಇ ಟೂ ಪ್ಲಸ್ ಆಗ್ತದೆ ಹೌದಾ ನೋಡ್ರಿ ಎಫ್ ಇ ತ್ರೀ ಪ್ಲಸ್ ಇರೋದು ಎಫ್ ಇ ಟೂ ಪ್ಲಸ್ ಆಯ್ತು ಮೀನ್ಸ್ ವಾಟ್ ಇಟ್ ಈಸ್ ರೆಡ್ಯೂಸ್ಡ್ ಹೌದಾ ತ್ರೀ ಪ್ಲಸ್ ಏನು ಮೂರ್ ಎಲೆಕ್ಟ್ರಾನ್ ಲಾಸ್ ಆಗಿರುತ್ತೆ ಟೂ ಪ್ಲಸ್ ಏನು ಎರಡ್ ಎಲೆಕ್ಟ್ರಾನ್ ಲಾಸ್ ಮೂರ್ ಎಲೆಕ್ಟ್ರಾನ್ ಲಾಸ್ ಅವ್ರಿಗೆ ಒಂದ್ ಎಲೆಕ್ಟ್ರಾನ್ ಕೊಟ್ಟರೆ ಏನಾಗ್ತದೆ ರೆಡ್ಯೂಸ್ ಆಗುತ್ತೆ ಇಫ್ ಯು ಟೂ ಪ್ಲಸ್ ಆಗುತ್ತೆ ಮೀನ್ಸ್ ದಿಸ್ ಈಸ್ ರೆಡ್ಯೂಸ್ ರೆಡ್ಯೂಸ್ ಹೌದಾ ಸೊ ಹಿಯರ್ ವಿಚ್ ಈಸ್ ರೆಡ್ಯೂಸಿಂಗ್ ಏಜೆಂಟ್ ಇದನ್ನ ರೆಡ್ಯೂಸ್ ಮಾಡಿದ್ರೆ ಯಾರು ಎಂ ಹೌದಾ ಈ ನೋಡಿ ಎಲೆಕ್ಟ್ರಾನ್ ಬೇಕಾ ರೆಡ್ಯೂಸ್ ಆಗ್ಬೇಕಾದ್ರೆ ಒಂದ್ ಎಲೆಕ್ಟ್ರಾನ್ ಬೇಕು ಒಂದ್ ಎಲೆಕ್ಟ್ರಾನ್ ಕೊಟ್ಟವ್ರೆ ಯಾರು ಎಂ ಹೌದಾ ಸೊ ಎಂ ಇಸ್ ಕಾಲ್ಡ್ ಆಸ್ ರೆಡ್ಯೂಸಿಂಗ್ ಏಜೆಂಟ್ ಅಂತ ರೆಡ್ಯೂಸಿಂಗ್ ಏಜೆಂಟ್ ಅಂತ ಕರಿತೀವಿ ಅರ್ಥ ಆಯ್ತದ ಸೊ ದಿಸ್ ಗ್ರೂಪ್ ಒನ್ ಎಲಿಮೆಂಟ್ಸ್ ಆರ್ ಗುಡ್ ರೆಡ್ಯೂಸಿಂಗ್ ಏಜೆಂಟ್ ವೈ ವೈ ದೇ ಆರ್ ಗುಡ್ ರೆಡ್ಯೂಸಿಂಗ್ ಏಜೆಂಟ್ ರೆಡ್ಯೂಸಿಂಗ್ ಏಜೆಂಟ್ ಏನ್ ಕೆಲಸ ಮಾಡ್ಬೇಕು ಎಲೆಕ್ಟ್ರಾನ್ ಬಿಟ್ ಕೊಡ್ಬೇಕು ಇವೆಲ್ಲ ಏನ್ ಮಾಡ್ತಾವ ಎಲೆಕ್ಟ್ರಾನ್ ಬಿಟ್ ಕೊಡ್ತಾವ ಸೊ ದೇ ಆರ್ ಗುಡ್ ರೆಡ್ಯೂಸಿಂಗ್ ಏಜೆಂಟ್ಸ್ ಹೇಳ್ಬೋದಾ ದ ಲಿಥಿಯಂ ಬೀಂಗ್ ದ ಮೋಸ್ಟ್ ಅಂಡ್ ಸೋಡಿಯಂ ಇಸ್ ದ ಲೀಸ್ಟ್ ಪವರ್ಫುಲ್ ನೋಡಿ ಇಲ್ಲಿ ಏನಾಗುತ್ತೆ ನಮ್ಗೆ ಆಕ್ಚುಲಿ ಏನಾಗಬೇಕಾಗಿತ್ತು ಲಿಥಿಯಂ ನಾವು ಎಲ್ಲಿ ತನಕ ಸೀಸಿಯಂ ತನಕ ಹೋದೀವಿ ಅಂತಂದ್ರೆ ಏನಾಗುತ್ತೆ ನಮ್ಗೆ ಸೀಸಿಯಂ ಎಲೆಕ್ಟ್ರಾನ್ ಇಲ್ಲಿ ಬಿಟ್ಕೊಡುತ್ತೆ ಹೌದಾ ಇದು ಏನಾಗಬೇಕಾಗಿತ್ತು ನಮ್ಗೆ ಮೋಸ್ಟ್ ಪವರ್ಫುಲ್ ರೆಡ್ಯೂಸಿಂಗ್ ಏಜೆಂಟ್ ಆಗಬೇಕಾಗಿತ್ತು ಬಟ್ ಲಿಥಿಯಂ ಮೋಸ್ಟ್ ಪವರ್ಫುಲ್ ಐತಿ ಹೌದಾ ದಿಸ್ ಈಸ್ ಬಿಕಾಸ್ ಆಫ್ ಹೈಡ್ರೇಷನ್ ರೀಸನ್ ಏನು ಹೈಡ್ರೇಷನ್ ಹೌದಾ
So lithium being the most and sodium is the least powerful. No, a little metal or the negative irudu. Least negative or the sodium. Highest positive or the lithium. Highest negative of the lithium. Easily amount of the electron. The standard electron potential which measures the radiation power represent overall change. Main change in the metal salt is the first is converted to gas. It is called as sublimation. Sublimation of the energy maker. It is called as sublimation enthalpy. And this gaseous metal should lose one electron in the ionization of the collective. Removal of electron from the outermost orbit, ionization enthalpy. And this will react with water to give hydrated compound. That is called as hydration enthalpy. Hydration enthalpy. For the more process agate. ನೀವು ಯಾವ್ದಾದ್ರು ಸೆಲೆ ಮೆಟಲ್ ತಗೊಂಡು ಫಸ್ಟ್ ಏನಾಗಬೇಕು ಸಾಲಿಡ್ ಇದು ಗ್ಯಾಸ್ ಆಗಬೇಕು ಗ್ಯಾಸ್ ಇದು ಎಲೆಕ್ಟ್ರಾನ್ ಕಳ್ಕೋಬೇಕು ಎಲೆಕ್ಟ್ರಾನ್ ಕಳ್ಕೊಂಡ್ಮೇಲೆ ಏನಾಗುತ್ತೆ ಹೈಬ್ರಿಡ್ ಆಗುತ್ತೆ ಹೌದಾ ಇಲ್ಲಿ ನೋಡಿ ದಿಸ್ ಸ್ಮಾಲ್ ಸೈಜ್ ಆಫ್ ಇಟ್ಸ್ ಅಯಾನ್ ಅದು ಲಿಥಿಯಂ ಲಿಥಿಯಂ ಅಯಾನ್ ಏನಿರ್ತಾವ ಸ್ಮಾಲ್ ಇರ್ತಾವ ಲಿಥಿಯಂ ಹ್ಯಾಸ್ ಹೈಯೆಸ್ಟ್ ಹೈಡ್ರೇಷನ್ ಎಂಥಾಲ್ಪಿ ಹೈಡ್ರೇಷನ್ ಎಂಥಾಲ್ಪಿ ಹೈಯೆಸ್ಟ್ ಹೌದಾ ವಿಚ್ ಅಕೌಂಟ್ ಫಾರ್ ಇಟ್ಸ್ ಹೈ ನೆಗೆಟಿವ್ ವ್ಯಾಲ್ಯೂ ಅಂಡ್ ಇಟ್ಸ್ high reducing power in lithium yak reducing power irutandre yak highest reducing irutandre because of hydration enthalpy jaasti irutandre dannadi nodi no hydration enthalpy idu kada small size ittu antandre jaasti hydrate agutte size jaasti irutandre hydration na kadime agutte hauda illi nodre lithium small size irutta jaasti hydrate agutta means hydration enthalpy reduce agutadu maximum idu so because of that reason it can lose electron very easily anta aita so it means fast reducing agent anta namu en martivi nam power reducing agent andre adu already kemshuraga fast reducing agent ha devu illu ella AlH4 lithium aluminium hydride hauda the strongest reducing agent in our organic chemistry so it is because of reducing nature of lithium. So that next general characteristics of the compounds of alkali metals. The alkali metal is the compound word chapter. General characteristics of the compounds of alkali metal. So that first oxide and hydroxide. This is the oxide and the hydroxide chapter. Oxide and hydroxide. So that on combustion. Combustion right now. Burning. Combustion mode is no? Burn mode. So if you burn one element in the excess of air, you will get oxides. In form of the oxide formula. All compound mode same oxide formation mode is there. Every compound mode, every oxide formula. You know what is going on? How is that? Oxide, peroxide. Lithium forms mainly oxide. Lithium mode is oxide formation mode. How is the formula? Li2O. So that here it is O2 minus oxide ion. So that so plus some peroxide. The lithium ion part of the peroxide formation part of that. But when the peroxide enters the lithium peroxide, they are unstable. You get that word? Unstable. So that sodium forms peroxide. This peroxide stable. Na2O2. So that peroxide ion there are two. Peroxide ion O2 2 minus and some superoxides ye madutadra superoxide madutadra but it is superoxide ashtu stable irutha adha next potassium rubidium cesium they will form superoxides these superoxides are more stable NO2 minus adha yaki stable irutha antandra that O2 minus ion is stable only with a large cation. O2 minus ion yava stable irutandra cation irbeku large irbeku hoda adu ivu stable irutavu nenpidu gori lithium oxide formation madutta hoda sodium en madutta peroxide formation madutta hoda potassium rubidium cesium ivella en madutava superoxide formation hoda these oxides are easily hydrolyzed. These oxides are easily
hydrolyzed molecule by water to form hydroxide. Information mana agutta alli hydroxide form oxide ganna water adik madidre andre enagutta hydroxide form according to the following reaction kada yanto andre enu oxide kada oxide is hydrolyzed to form this type of compound kada 2m plus 2h minus means what 2MOH unda kada endu 2MOH kada 2LiOH unda lithium hydroxide M2O plus endu peroxide peroxide is hydrolyzed to give 2M plus 2OH minus plus H2O ಏನ್ ಬರ್ತಂಗ ಹೈಡ್ರೋಜನ್ ಪರಾಕ್ಸೈಡ್ ನೋಡಿ ನೀವು ಮೆಟಲ್ ಪರಾಕ್ಸೈಡ್ ತಗೊಂಡ್ರೆ ಏನ್ ಬರ್ತಂಗ ಇಫ್ ಯು ಟೇಕ್ ಮೆಟಲ್ ಪರಾಕ್ಸೈಡ್ ಯು ಗೆಟ್ ಹೈಡ್ರೋಜನ್ ಪರಾಕ್ಸೈಡ್ ಮೆಟಲ್ ಪರಾಕ್ಸೈಡ್ ತಗೊಂಡ್ರೆ ಏನ್ ಬರ್ತಂಗ ಹೈಡ್ರೋಜನ್ ಪರಾಕ್ಸೈಡ್ ಬೈ ಪ್ರಾಡಕ್ಟ್ ಬರುತ್ತೆ ಅಂಡ್ ದಿಸ್ ಇಸ್ ನಥಿಂಗ್ ಬಟ್ NaOH ಹೌದಾ MOH ನ ಯಾಕೆ ಬರುತ್ತೋ 2NaOH ಅಂತ ಬರಬಹುದಾ ಬಿಕಾಸ್ ಸೋಡಿಯಂ ಕ್ಯಾನ್ ಫಾರ್ಮ್ ಪರಾಕ್ಸೈಡ್ ವೆರಿ ಈಜಿಲಿ ಹೌದಾ ನೆಕ್ಸ್ಟ್ ಹಿಯರ್ MO2 ಮೀನ್ಸ್ ವಾಟ್ ಸೂಪರ್ ಆಕ್ಸೈಡ್ ಸೂಪರ್ ಆಕ್ಸೈಡ್ ಹೈಡ್ರೋಲೈಸರ್ ಏನ್ ಬರ್ತದಂಗ ಆಂಡ್ರೋಲ್ ಇದು ಹಿಯರ್ ವಿ ಹ್ಯಾವ್ ಟೇಕನ್ ಪೊಟ್ಯಾಸಿಯಂ ರುಬಿಡಿಯಂ ಸೀಸಿಯಂ ಹೌದ ಏನ್ ಬರ್ಬೋದು KOH ಬರ್ಬೋದು RBOH CHOH ಹೌದ ಈ ತರ ಬರ್ತ ವಿತ್ ದಿಸ್ ದೇ ವಿಲ್ ಪ್ರೊಡ್ಯೂಸ್ ಪರಾಕ್ಸೈಡ್ ಹೈಡ್ರೋಜನ್ ಪರಾಕ್ಸೈಡ್ ಅಂಡ್ ಆಲ್ಸೋ ಆಕ್ಸಿಜನ್ ಸೂಪರ್ ಆಕ್ಸೈಡ್ ಏನಂತಂದ್ರೆ ಮೆಟಲ್ ಕಡಿಮೆ ಇರುತ್ತೆ ಆಕ್ಸಿಜನ್ ಜಾಸ್ತಿ ಇರುತ್ತೆ ಹೌದಾ ಇಲ್ಲಿ ನೋಡಿ ಮೆಟಲ್ ಆಕ್ಸಿಜನ್ ಎರಡು ಸೇಮ್ ಇರ್ತಾವ ಬ್ಯಾಲೆನ್ಸ್ ಇರ್ತಾವ ಅದಕ್ಕೆ ಏನ್ ಬರ್ತಾವ ಹೈಡ್ರಾಕ್ಸೈಡ್ ಮಾತ್ರ ಬರುತ್ತೆ ಇಲ್ಲಿ ಆಕ್ಸಿಜನ್ 1-7 ಯೂನಿಟ್ ಏನಿರುತ್ತೆ ಜಾಸ್ತಿ ಇರುತ್ತೆ ಹೈಡ್ರೋಜನ್ ಪರಾಕ್ಸೈಡ್ ಬರುತ್ತೆ ಇಲ್ಲಿ 2 ಯೂನಿಟ್ ಜಾಸ್ತಿ ಇರುತ್ತೆ ಆಕ್ಸಿಜನ್ ಸೊ ಏನ್ ಬರ್ತಾವ ಹೈಡ್ರೋಜನ್ ಪರಾಕ್ಸೈಡ್ ಬರುತ್ತೆ ಆಕ್ಸಿಜನ್ ಬರುತ್ತೆ ಏನ್ ಬರುತ್ತೆ ಇದು ರಿಯಾಕ್ಷನ್ ಹೈಡ್ರೋಲೈಸ್ ಮಾಡ್ರೆ ಏನ್ ಬರುತ್ತೆ ಪ್ರಶ್ನೆ ಕೇಳ್ರೆ ವಾಟ್ ಈಸ್ ಫಾರ್ಮ್ಡ್ ಅಪಾನ್ ಹೈಡ್ರೋಲೈಸಿಸ್ ಆಫ್ ಪೊಟ್ಯಾಸಿಯಂ ಸೂಪರ್ ಆಕ್ಸೈಡ್ ಆಯಿಲ್ ಫಾರ್ಮ್ ಆಗುತ್ತೆ KOH H2O2 plus O2 ಅರ್ಥ ಆಯ್ತು ಏನಬಹುದು ನೆಕ್ಸ್ಟ್ ಹಲೈಡ್ಸ್ ಹಲೈಡ್ಸ್ ಆಫ್ ಗ್ರೂಪ್ 1 ಎಲಿಮೆಂಟ್ಸ್ ಹಲೈಡ್ಸ್ ಆಫ್ ಗ್ರೂಪ್ 1 ಎಲಿಮೆಂಟ್ಸ್ ದ ಆಲ್ಕಲೈ ಮೆಟಲ್ ಹಲೈಡ್ಸ್ MX here X may be fluorine chlorine bromine or iodine ಯಾವ ಬೇಕಾದಿರಬಹುದು ಸರ್ ಸೊ ದೀಸ್ ಆಲ್ ಆರ್ ಹೈ ಮೆಲ್ಟಿಂಗ್ ಕಲರ್ಲೆಸ್ ಕ್ರಿಸ್ಟಲೈನ್ ಸಾಲಿಡ್ಸ್ ಏನಾಗಿರ್ತಾವ ಹೈ ಮೆಲ್ಟಿಂಗ್ ಕಲರ್ಲೆಸ್ ಕ್ರಿಸ್ಟಲೈನ್ ಸಾಲಿಡ್ಸ್ ಕ್ರಿಸ್ಟಲೈನ್ ಇರ್ತಾವ ದಿ ಕ್ಯಾನ್ ಬಿ ಪ್ರಿಪೇರ್ಡ್ ಬೈ ದಿ ರಿಯಾಕ್ಷನ್ ಆಫ್ ಅಪ್ರೋಪ್ರಿಯೇಟ್ ಆಕ್ಸೈಡ್ ಏನ್ ತಗೊಂಡು ಪ್ರಿಪೇರ್ ಮಾಡ್ಬೇಕಲ್ಲ ಯು ಟೇಕ್ ಆಕ್ಸೈಡ್ ಹೈಡ್ರಾಕ್ಸೈಡ್ ಆರ್ ಇವನ್ ಕಾರ್ಬೋನೇಟ್ಸ್ ಈ ಮೆಟಲ್ ಕಾರ್ಬನ್ ತಗೊಂಡ್ರೆ ಏನ್ ಬರುತ್ತೆ ನಿಮ್ಗೆ ಕಂಪೌಂಡ್ ಬರುತ್ತೆ ಅದು ಹಲೈಡ್ಸ್ ಬರುತ್ತೆ ಹೌದಾ ವಿತ್ ಅಕ್ವಸ್ ಹೈಡ್ರೋಹ್ಯಾಲಿಕ್ ಆಸಿಡ್ ಅಕ್ವಸ್ ಹೈಡ್ರೋಹ್ಯಾಲಿಕ್ ಆಸಿಡ್ ಇದರದ್ದು ಮೆಲ್ಟಿಂಗ್ ಅಂಡ್ ಬಾಯ್ಲಿಂಗ್ ಪಾಯಿಂಟ್ ಯಾವ ತರ ಚೇಂಜ್ ಆಗುತ್ತೆ ಅಂದ್ರೆ ಸಿ ಮೆಟಲ್ ಕ್ಲೋರೈಡ್ಸ್ ಆರ್ ಹ್ಯಾವಿಂಗ್ ಹೈಯರ್ ಮೆಲ್ಟಿಂಗ್ ಪಾಯಿಂಟ್ ಅಂಡ್ ಬಾಯ್ಲಿಂಗ್ ಪಾಯಿಂಟ್ ದನ್ ಮೆಟಲ್ ಕ್ಲೋರೈಡ್ಸ್ ದನ್ ಬ್ರೋಮೈಡ್ಸ್ ದನ್ ಅಯೋಡೈಡ್ಸ್ ಹೌದಾ ಇದು ರಿಯಾಕ್ಟಿವ್ ಆರ್ಡರ್ ಎಲ್ಲರೂ ಎಲ್ಲ ಕಡೆ ಫಾಲೋ ಆಗುತ್ತೆ ಹೌದಲ್ಲ ಇದು ಫ್ಲೋರೈಡ್ ಬ್ರೋಮೈಡ್ ಕ್ಲೋರೈಡ್ ಕ್ಲೋರೈಡ್ ಬ್ರೋಮೈಡ್ ಅಯೋಡೈಡ್ ಸೇಮ್ ಈ ನೀವು ಸೋಡಿಯಂ ತಗೊಂಡಿರುತ್ತೆ ಅಂದ್ರೆ ಸೋಡಿಯಂ ಕ್ಲೋರೈಡ್ ಮೆಲ್ಟಿಂಗ್ ಪಾಯಿಂಟ್ ಬಾಯ್ಲಿಂಗ್ ಪಾಯಿಂಟ್ ಜಾಸ್ತಿ ಇರುತ್ತೆ ಸೋಡಿಯಂ ಕ್ಲೋರೈಡ್ ಹೌದಾ ಆಮೇಲೆ ಸೋಡಿಯಂ ಬ್ರೋಮೈಡ್ ತಗೊಂಡ್ರೆ ಸೋಡಿಯಂ ಕ್ಲೋರೈಡ್ ಎಲ್ಲ ಪ್ರಾಪರ್ಟಿ ಅಲ್ಕಿ ಜಾಸ್ತಿ ಇರುತ್ತೆ ಇಫ್ ಯು ಟೇಕ್ ಸೋಡಿಯಂ ಅಯೋಡೈಡ್ ಸೋಡಿಯಂ ಬ್ರೋಮೈಡ್ ಹ್ಯಾಸ್ ಗಾಟ್ ಹೈಯರ್ ಪ್ರಾಪರ್ಟೀಸ್ ಹೌದಾ ಈ ತರ ಅಂಡ್ ಆಲ್ ದೀಸ್ ಹಲೈಡ್ಸ್ ಆರ್ ಸೋಲ್ಯುಬಲ್ ಇನ್ ವಾಟರ್ ಇವೆಲ್ಲ ಹಲೈಡ್ ಆಗ್ತಾವ ವಾಟರ್ ಒಳಗ ಸೋಲ್ಯುಬಲ್ ಆಗ್ತಾವ ಹೌದಾ ಸೋಡಿಯಂ ಕ್ಲೋರೈಡ್ ಸೋಲ್ಯುಬಲ್ ಆಗ್ತಾವದಿಲ್ಲ ಉಪ್ಪು ಹೌದಾ ಸೋಲ್ಯುಬಲ್ ಆಗಿರಲಿಲ್ಲ ಅಂತಂದ್ರೆ ಹೆಂಗಿರ್ತಿತ್ತು ಲೈಫ್ ಟೇಸ್ಟ್ಲೆಸ್ ಇರ್ತದಲ್ಲ ಲೈಫ್ ಪೂರ್ತಿ ಲೈಫ್ ಅಲ್ಲ ಟೇಸ್ಟ್ಲೆಸ್ ದ ಲೋ ಸಾಲಿಬಿಲಿಟಿ ಆಫ್ ಲಿಥಿಯಂ ಕ್ಲೋರೈಡ್ ನೋಡಿ ಎಲ್ಲಾನು ಸಾಲಿಬಲ್ ಆಗಲ್ಲ ಅಂತ ಹೇಳಿದ್ವಿ ನಾವು ಬಟ್ ಎಕ್ಸೆಪ್ಷನ್ ಅದಾವ ಏನಂತಂದ್ರ ಲಿಥಿಯಂ ಕ್ಲೋರೈಡ್ ಇಸ್ ಲೆಸ್ ಬರ್ತದೆ ನೆನಪಿಟ್ಕೊಳ್ಳಿ ಇದರ ಎರಡ ಬರ್ತಾವ ಅವೆರಡೂ ಇವು ಗೊತ್ತಿದ್ದು ಅಂತಂದ್ರ ಮುಗಿತು ಇದ್ರ ಮೇಲೆ ಕ್ವಶನ್ ಬರಬಹುದು ಪಾಸಿಬಿಲಿಟಿ ಇರುತ್ತೆ ಲಿಥಿಯಂ ಕ್ಲೋರೈಡ್ ಇನ್ ವಾಟರ್ ದ ಸಾಲಿಬಿಲಿಟಿ ಆಫ್ ಲಿಥಿಯಂ ಕ್ಲೋರೈಡ್ ಇಸ್ ಲೋ ಯಾಕಂದ್ರೆ ಇಟ್ ಹ್ಯಾಸ್ ಎ ಹೈ ಲೆಟಾಕ್ಸ್ ಎಂಥಾಲ್ಪಿ ಇದರ ಲೆಟಾಕ್ಸ್ ಎಂಥಾಲ್ಪಿ ಅಂತಂದ್ರೆ ಜಾಸ್ತಿ ಇದೆ ಲೆಟಾಕ್ಸ್ ಎಂಥಾಲ್ಪಿ ಅಂದ್ರೆ ಏನು ಲಿಥಿಯಂ ಅದು ಹ್ಯಾಲೋಜನ್ ಜೊತೆ ಏನಾಗಿರುತ್ತೆ ಬಾಂಡ್ ಫಾರ್ಮೇಷನ್ ಮಾಡಿರುತ್ತೆ ಅದಾ ಬಾಂಡ್ ಏನಿರ್ತಾವ ಸ್ಟ್ರಾಂಗ್ ಇರ್ತಾವ ನೀವು ಆ ಒಂದು ಮೋಲ್ ಕಂಪೌಂಡ್ ಅನ್ನ ಬ್ರೇಕ್ ಮಾಡಬೇಕಾದ್ರೆ ಜಾಸ್ತಿ ಎನರ್ಜಿ ಬೇಕು ಬಿಕಾಸ್ ದಟ್ ಈಸ್ ಮೋರ್ ಸ್ಟೇಬಲ್
So lattice metal field will go just here. So the reason is lithium chloride is less soluble because of high lattice enthalpy. Next, cesium iodide is also less soluble. Cesium iodide. So the yeah, cesium iodide is less soluble because of smaller hydration enthalpy. ಇದು ಎರಡರಲ್ಲೂ ಹೈಡ್ರೋಜನ್ ಎಂಥಾಲ್ಪಿ ಅಂತಂದ್ರೆ ಕಡಿಮೆ ಆಗುತ್ತೆ ಯಾಕಂತಂದ್ರೆ ಸೈಜ್ ಕ್ಯಾಟಯನ್ ಸೈಜ್ ಜಾಸ್ತಿ ಆದಾಗ ಹೈಡ್ರೋಜನ್ ಎಂಥಾಲ್ಪಿ ಕಡಿಮೆ ಆಗುತ್ತೆ ಯಾಕಂದ್ರೆ ಲಿಥಿಯಂ ಹೈಯೆಸ್ಟ್ ಇರುತ್ತೆ ಸೀಸಿಯಂ ಲೋಯೆಸ್ಟ್ ಇರುತ್ತೆ ಸೀಸಿಯಂ ಲೋಯೆಸ್ಟ್ ಸದಾ ಈ ನಾವು ನೆಗೆಟಿವ್ ಆಯ್ತು ಅಂದ್ರೆ ಹೈಡ್ರೋಜನ್ ಎಂಥಾಲ್ಪಿ ಆಗಿರೋ ಇರುತ್ತೆ ಯಾಸ್ ಸೈಜ್ ಇನ್ಕ್ರೀಸಸ್ ಹೈಡ್ರೋಜನ್ ಎಂಥಾಲ್ಪಿ ಡಿಕ್ರೀಸಸ್ ಐಯೋಡೈಡ್ ಲಾರ್ಜ್ ಸೀಸಿಯಂ ಲಾರ್ಜ್ ಸದಾ ಅದಕ್ಕೆ ಹೈಡ್ರೋಜನ್ ಎಂಥಾಲ್ಪಿ ಕಡಿಮೆ ಆಗುತ್ತೆ So because of small hydration enthalpy, it is also less soluble. Okay, there are soluble atoms there. Lithium chloride, cesium iodide. Very small iron to soluble atoms. Very large iron to soluble atoms. Soluble atoms. So this small and this small, very small atoms. This large, very large. So that small small atoms soluble atoms. Large large atoms soluble atoms. Soluble atoms. The other halides of lithium are soluble in ethanol. Note, there are many halides soluble in lithium. They are soluble in ethanol, acetone, and ethyl acetate. That is the soluble in lithium. You ionic da, that is water soluble in lithium. But lithium compound, ethanol da soluble in that, acetone da soluble in that, that is, amela ethyl acetate da soluble in that. Yaka kitta da? Only lithium da. The bond between lithium to halogen is which bond? Whether it is purely ionic or covalent? Covalent character is there. So the because of small size, we can get the polarizing power just here. So bond here is the covalent. So being covalent, they are soluble in covalent compounds, covalent solvents like ethanol, acetone, ethyl acetate, etc. So the lithium chloride is even soluble in pyridine also. Lithium chloride is soluble in pyridine also. Pyridine also is soluble. So this is the properties of these halides. Salts of oxo acids. Oxo acid. Oxo acid. Oxo acid. Oxo acid. Oxo acid. Generally, oxo acid. The compound should contain C double bond O and OH. Itra group irbe. Athwa S double bond O irbe. P double bond O irbe. Oda. Oga inter na wa. Oxo acid irbe. We call them as oxo acid. So that here the liberation of this hydrogen gives acidic nature to the compound. Hydrogen liberated in birth namga acidity birth. So that oxo acids are those in which acidic proton is on hydroxyl group with an oxo group. Oxo group padre aadu ketone group C double bond O oxo group. So that ye hydroxyl group yaar se nirmit ho hydroxyl group aadu OH group. ಹೈಡ್ರೋಜನ್ ಗ್ರೂಪ್ ಅಂದ್ರೆ ನಮಗ ಎಚ್ ಇರಬೇಕು ಇದು ಯಾರಿಗ ಎಚ್ ಇರಬೇಕು ಆಕ್ಸೊ ಗ್ರೂಪ್ ಗೆ ಅಟ್ಯಾಚ್ ಆಗಿರಬೇಕು ಹೌದಾ ಈ ತರ ಇದೆ ನೋಡಿ ಕರೆಕ್ಟ್ ಆಗಿ ನೋಡಿ ನಮ್ದು ನಾವು ಬರ್ತಿದ್ದು ಪ್ರೋಟಾನ್ ಇಸ್ ಪ್ರೆಸೆಂಟ್ ಆನ್ ಹೈಡ್ರೋಜನ್ ಗ್ರೂಪ್ ಎಚ್ ಗ್ರೂಪ್ ವಿತ್ ಆಕ್ಸೊ ಗ್ರೂಪ್ ಅಟ್ಯಾಚ್ ಟು ದಿ ಸೇಮ್ ಆಟಮ್ ಹೌದಾ ಕಾರ್ಬೋನಿಕ್ ಆಸಿಡ್ ತಗೊಂಡ್ರೆ ಅಂತಂದ್ರೆ ಏನಿದು H2CO3 H2CO3 ಯಾಕ ಇರ್ತಿದ್ದು C ಡಬಲ್ ಬಾಂಡ್ O OH OH H2CO3 carbonic acid but the correct class of group one only for the next you can take this one COOH twice the structure they call that COOH twice or the if you take sulfuric acid S double bond O S double bond O OH OH notice this hydroxyl group is present on this group ಸಲ್ಫಾ ಆಕ್ಸೊ ಗ್ರೂಪ್ ಅದಾ ಆ ಗ್ರೂಪ್ ನಲ್ಲಿದೆ ಅದಾ ಇವರ ಏನ್ ಕರಿತೀವಿ ನಾವು ಆಕ್ಸೊ ಆಸಿಡ್ ಅಂತ ಕರಿತೀವಿ ಆಕ್ಸೊ ಆಸಿಡ್ಸ್ ಅದಾ ಆಸ್ ದಿ ಎಲೆಕ್ಟ್ರೋ ಪಾಸಿಟಿವ್ ಕ್ಯಾರೆಕ್ಟರ್ ಎಲೆಕ್ಟ್ರೋ ಪಾಸಿಟಿವ್ ಕ್ಯಾರೆಕ್ಟರ್ ಇನ್ಕ್ರೀಸಸ್ ಡೌನ್ ದ ಗ್ರೂಪ್ ಎಲೆಕ್ಟ್ರೋ ಪಾಸಿಟಿವ್ ಅಂದ್ರೆ ಕೆಪಾಬಿಲಿಟಿ ಟು ಲೂಸ್ ದಿ ಎಲೆಕ್ಟ್ರಾನ್ ಹೌದಾ ಇನ್ಕ್ರೀಸಸ್ ಡೌನ್ ದ ಗ್ರೂಪ್ The stability of the carbonates and hydrogen formulates increases. Stability of the carbonates. Carbonates are CO3 2 minus. They are called as carbonate.
hydrogen carbon ಅಂದ್ರೆ ಯಾವುದು HCO3 minus means bicarbonate. In our bicarbonate stability ಅಂತಂದ್ರೆ stability increases down the group. Stability increases down the group. Lithium carbonate, lithium bicarbonate, sodium carbonate, sodium bicarbonate. Top to bottom ಅಂದ್ರೆ ಅದರ stability ಏನಾಗುತ್ತೆ increase. Lithium carbonate is not so stable to heat. So thermal energy is unstable. Another lithium carbonate. Lithium carbonate is thermally unstable. Lithium being very small in size polarizes a large carbonate ion, leading to the formation of more stable lithium oxide and carbon dioxide. ಏನ್ ಮಾಡ್ತಂದ್ರೆ ಲಿಥಿಯಂ ಜೊತೆ ಕೂಡಿ ಏನ್ ಮಾಡ್ತಂದ್ರಿಂದ ಹೇಳ್ತ ಅಪ್ಪಿ ನೀನು ಕಾರ್ಬನೇಟ್ ಸ್ಟೇಟ್ ಅಲ್ಲಿ ಇರಬೇಡ ಅನ್ಸ್ಟೇಬಲ್ ಇರ್ತಿ ಅದಕ್ಕೆ ಏನ್ ಮಾಡು ನನಗೊಂದು ಆಕ್ಸಿಜನ್ ಕೊಡು ಈ ಕಾರ್ಬನ್ ಡೈಆಕ್ಸೈಡ್ ಆಗಿ ಹಾರ್ ಹೋಗ್ಬಿಡು ಅಂತ ಹೇಳ್ಬಿಡು ಹೌದಾ ಲಿಥಿಯಂ ಕಾರ್ಬನೇಟ್ ಏನಂತಂದ್ರೆ ಲಿಥಿಯಂ ಕಾರ್ಬನೇಟ್ ಇಸ್ ಡಿಸೋಸಿಯೇಟೆಡ್ ಟು ಗಿವ್ ಲಿಥಿಯಂ ಆಕ್ಸೈಡ್ ಅಂಡ್ ಲೈ ಟು CO3 ಇಟ್ ಇಸ್ ಡಿಸೋಸಿಯೇಟೆಡ್ ಟು ಗಿವ್ ದ ಲೈ ಟು O ಪ್ಲಸ್ CO2 ಕಾರ್ಬನ್ ಡೈಆಕ್ಸೈಡ್ ಏನಾಗ್ಬಿಡ್ತದೆ ಎಲಿಮೆಂಟ್ ಆಗಿಬಿಡುತ್ತೆ ಸೊ ವಿಲ್ ರಿಮೈನ್ ವಿತ್ ಓನ್ಲಿ ಲಿಥಿಯಂ ಆಕ್ಸೈಡ್ ಲಿಥಿಯಂ ಆಕ್ಸೈಡ್ ಇಟ್ಸ್ ಹೈಡ್ರೋಜನ್ ಕಾರ್ಬನೇಟ್ ಡಸ್ ನಾಟ್ ಎಕ್ಸಿಸ್ಟ್ ಅಂಡ್ ಸಾಲಿಡ್ ಇದು ಗ್ಯಾಸಿಯಸ್ ಮತ್ತು ಲಿಕ್ವಿಡ್ ಫೇಸ್ ಅಲ್ಲಿ ಮಾತ್ರ ಲಿಥಿಯಂ ಹೈಡ್ರೋಜನ್ ಕಾರ್ಬನೇಟ್ ಆಗುತ್ತೆ ಲಿಥಿಯಂ ಬೈಕಾರ್ಬನೇಟ್ ಸಿಗುತ್ತೆ ಸಾಲಿಡ್ ಆಗಿ ಎಕ್ಸಿಸ್ಟ್ ಆಗೋದಿಲ್ಲ ಅಷ್ಟು ಅನ್ಸ್ಟೇಬಲ್ ಅರ್ಥ ಆಯ್ತದ ನೆಕ್ಸ್ಟ್ ಎನಾಮಲಸ್ ಪ್ರಾಪರ್ಟೀಸ್ ಆಫ್ ಲಿಥಿಯಂ ಲಿಥಿಯಂ ದು ಎನಾಮಲಸ್ ಬಿಹೇವಿಯರ್ ಎನಾಮಲಸ್ ಬಿಹೇವಿಯರ್ ಅಂದ್ರೆ ಏನು ವಾಟ್ ಡು ಯು ಮೀನ್ ಬೈ ಎನಾಮಲಸ್ ಪ್ರಾಪರ್ಟೀಸ್ The property of lithium are different as compared with the other members of the group. ಅದ ತನ್ನ ಗ್ರೂಪ್ ಅಲ್ಲಿ ಎಲ್ಲ ಮೆಂಬರ್ಸ್ ಇರ್ತಾವಲ್ಲ ಆ ತರ ಬಿಹೇವ್ ಮಾಡೋದಾಗಿದೆ ಪ್ರಾಪರ್ಟಿ ಅಂದ್ರೆ ಒಂದು ಸ್ವಲ್ಪ ಡಿಫರೆಂಟ್ ಇರ್ತದೆ ಅದ ದ ಎನಾಮಲಸ್ ಬಿಹೇವಿಯರ್ ಆಫ್ ಲಿಥಿಯಂ ಇಸ್ ಡ್ಯೂ ಟು ಲಿಥಿಯಂ ಇಸ್ ಡ್ಯೂ ಟು ದಿ ಫಸ್ಟ್ ರೀಸನ್ ಏನು ಎಕ್ಸೆಪ್ಷನಲಿ ಸ್ಮಾಲ್ ಸೈಜ್ ಆಫ್ ಇಟ್ಸ್ ಆಟಮ್ ಲಿಥಿಯಂ ಹೇಗಿರುತ್ತಂದ್ರೆ ವೆರಿ ಸ್ಮಾಲ್ ಇನ್ ಸೈಜ್ ಅದ ಇವನ್ ಇಟ್ಸ್ ಅಯಾನ್ ಇಸ್ ಆಲ್ಸೋ ವೆರಿ ಸ್ಮಾಲ್ ಇನ್ ಸೈಜ್ High polarizing power. The polarizing power is just here. So because of these two reasons, it will show anomalous behavior. So that, so the in short, is known as lithium. Yaha par react karta, wo zyada members yaha par reaction karta. So that it does not. First reaction with ethyne. Reaction with ethyne. So reaction with ethyne. Entry no. Two moles of metal react with ethyne. Ethyne is what. CH ट्रिपल बॉन्ड CH ಅದಾ ಇಲ್ಲಿ ಹೈಡ್ರೋಜನ್ ಹೋಗಿ ಏನು ಬರುತ್ತೆ ಮೆಟಲ್ ಬರುತ್ತೆ ಅದಾ ಇಟ್ ಡಸ್ ನಾಟ್ ರಿಯಾಕ್ಟ್ ವಿತ್ ಇಥೈನ್ ಟು ಫಾರ್ಮ್ ಇಥಿನೈನ್ ಇದು ಇಥೈನ್ ಜೊತೆ ರಿಯಾಕ್ಟ್ ಮಾಡೋದೇ ಇಲ್ಲ ಅದಾ ನೇ ಬರ್ತಿಲ್ಲಿ ಆಲ್ ದಿ ಎಲಿಮೆಂಟ್ಸ್ ಪ್ರೆಸೆಂಟ್ ಇನ್ ದಿ ಬಾಂಡ್ ರಿಯಾಕ್ಟ್ ವಿತ್ ಇಥೈನ್ ಟು ಫಾರ್ಮ್ ಇಥಿನೈನ್ ಯಾವ C ಟ್ರಿಪಲ್ ಬಾಂಡ್ C ಯಾವ ಈ ತರ ಕಂಪೌಂಡ್ ಫಾರ್ಮ್ ಮಾಡ್ತವೆ ಅಲ್ಲ ಅದಾ ಬಟ್ ಇಟ್ ವಿಲ್ ನಾಟ್ ಫಾರ್ಮ್ ದ ಕಂಪೌಂಡ್ ಲೈಕ್ ಫಸ್ಟ್ ಎನಾಮಲಸ್ ಪ್ರಾಪರ್ಟಿ ಸೆಕೆಂಡ್ ಒನ್ ರಿಯಾಕ್ಷನ್ ವಿತ್ ನೈಟ್ರೋಜನ್ ಅಂಡ್ ಆಕ್ಸಿಜನ್ ಮೀನ್ಸ್ ರಿಯಾಕ್ಷನ್ ವಿತ್ ಏರ್ ಅಂತ ರಿಯಾಕ್ಷನ್ ವಿತ್ ಏರ್ ಏರ್ ಒಳಗೆ ಇರ್ತದಿಲ್ಲ ನೈಟ್ರೋಜನ್ ಆಕ್ಸಿಜನ್ ಇದರ ಪ್ರಾಪರ್ಟಿ ಏನಿರುತ್ತೆ ಅಂದ್ರೆ ಲಿಥಿಯಂ ಫಾರ್ಮ್ಸ್ ಲಿಥಿಯಂ ನೈಟ್ರೈಡ್ ಏನ್ ಫಾರ್ಮ್ ಮಾಡ್ತದ ಲಿಥಿಯಂ ನೈಟ್ರೈಡ್ ಫಾರ್ಮೇಷನ್ ಮಾಡ್ತದೆ 2Li3N ಲಿಥಿಯಂ ನೈಟ್ರೈಡ್ ಹೌದಾ Only alkali metal can form simple monoxide and not other oxide. ಇದೇ ಮಾಡ್ತಾರೆ ಅಂದ್ರೆ ಸಿಂಪಲ್ ಮೊನಾಕ್ಸೈಡ್ ಅಷ್ಟೇ ಫಾರ್ಮೇಷನ್ ಮಾಡುತ್ತೆ ಉಳಿದ ಯಾವ ಆಕ್ಸೈಡ್ ಫಾರ್ಮೇಷನ್ ಮಾಡೋದಿಲ್ಲ ಇದು ವಿಲ್ ಫಾರ್ಮ್ ಓನ್ಲಿ ಸಿಂಪಲ್ ಮೊನಾಕ್ಸೈಡ್ ಅದರ ಉಳಿದೆಲ್ಲ ಏನ್ ಮಾಡ್ತಾವ ಅದರ್ ಅಲ್ಕಲಿ ಮೆಟಲ್ಸ್ ಕೆ ನಾಟ್ ರಿಯಾಕ್ಟ್ ವಿತ್ ನೈಟ್ರೋಜನ್ ನೈಟ್ರೋಜನ್ ಜೊತೆ ರಿಯಾಕ್ಟ್ ಮಾಡಂಗಿಲ್ಲ ಫಸ್ಟ್ ಆಫ್ ಆಲ್ ಅದ ಸರ್ ಉಳಿದೆಲ್ಲ ಏನ್ ಮಾಡ್ತಾವ ದೇ ವಿಲ್ ಫಾರ್ಮ್ ಪರಾಕ್ಸೈಡ್ ಅಂಡ್ ಸೂಪರ್ ಆಕ್ಸೈಡ್ ಪರಾಕ್ಸೈಡ್ ಫಾರ್ಮೇಷನ್ ಮಾಡ್ತಾವ ಸೂಪರ್ ಆಕ್ಸೈಡ್ ಫಾರ್ಮೇಷನ್ ಮಾಡ್ತಾವ The remaining all the metals can form peroxide and even superoxide. So that lithium and metal will not form any peroxide and superoxide. Size is the smallest among the alkali metal. Alkali metal will be like the sun popping. Lithium. Atomic size increases down the group. In the other hand, atomic size down the group will increase. Density. Has the least density among the solid materials. Solid materials are the least density of the lithium. Density increases down the group. Here, down the group, density increases. It's quite common.
formation of hydrogen carbonate avan mudidinalli lithium en madta carbonate hydrogen carbonate formation madutha heng madutha idu only in gas phase or liquid phase solid alli exist agodilla hoda it is not capable of forming solid hydrogen carbonate hoda adar alkali metal can form solid hydrogen carbonate ಯಾಕಂದ್ರೆ ಹೈಡ್ರೋಜನ್ ಕಾರ್ಬನೇಟ್ ಮತ್ತು ಕಾರ್ಬನೇಟ್ ಸ್ಟೆಬಿಲಿಟಿ ಏನಂತ ಡೌನ್ ದಿ ಗ್ರೂಪ್ ಇನ್ಕ್ರೀಸ್ ಆಗಿದೆ ಒನ್ ಮೋರ್ ಮೋಸ್ಟ್ ಇಂಪಾರ್ಟೆಂಟ್ ಪ್ರಾಪರ್ಟಿ ಇಸ್ ಲಿಥಿಯಂ ಶೋಸ್ ಡೈಗೋನಲ್ ರಿಲೇಶನ್ಶಿಪ್ ವಿತ್ ವಾಟ್ ಇಟ್ ಶೋಸ್ ಡೈಗೋನಲ್ ರಿಲೇಶನ್ಶಿಪ್ ವಿತ್ ಗ್ರೂಪ್ 2 ಎಲಿಮೆಂಟ್ ಯಾವುದು ಮ್ಯಾಗ್ನೀಸಿಯಂ ಎಲ್ಲಿದೆ ಇದು ಡೈಗೋನಲ್ ರಿಲೇಶನ್ಶಿಪ್ ಇಲ್ಲಿ ಮೆಟಲ್ ಇದೆ ಅಂತಂದ್ರೆ ದಿಸ್ ಮೆಟಲ್ ಮೆಟಲ್ ಹ್ಯಾಸ್ ರಿಲೇಶನ್ಶಿಪ್ ವಿತ್ another metal of next higher group and next higher period kada so this is our magnesium ilie matunga magnesium ante idu namdu lithium lithium has a diagonal relationship with magnesium no other element shows diagonal relationship vere yava element nodu diagonal relationship ana torustundi diagonal relationship of lithium with magnesium yav tara irutta so the diagonal relationship kya tha irukku nodunga so diagonal relationship la enna aagutha namaga those the element which are having diagonal relationship have got some similar property property engirutha ondishtu similar irutha hoda they have got similar property nodunga the main point of similarity enna anthe means magnesium and lithium are similar point of similarities both have almost similar electronegativity eradu bidiyalli electronegativity almost same both lithium and magnesium are quite hard eradu eradu hard they are harder and lighter than other element in their respective groups nodi group 1 alla lithium ellakkitta agar irutte harder ಹೌದ ಗ್ರೂಪ್ 2 ಒಳಗ ಮ್ಯಾಗ್ನೀಷಿಯಂ ಎಲೆಕ್ಟ್ರಾನ್ ಲೈಟ್ ಇರುತ್ತೆ ಹಾರ್ಡ್ ಇರುತ್ತೆ ಹೌದ ಬೋತ್ ಲಿಥಿಯಂ ಹೈಡ್ರಾಕ್ಸೈಡ್ ಅಂಡ್ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಆರ್ ವೀಕ್ ಬೇಸ್ ಯಾಡೇನ ವೀಕ್ ಬೇಸ್ ಲಿಥಿಯಂ ಟು ವಿ ಹೈಡ್ರಾಕ್ಸೈಡ್ ವೀಕ್ ಬೇಸ್ ಇರುತ್ತೆ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಏನಿರುತ್ತೆ ಅಂದ್ರೆ ವೀಕ್ ಬೇಸ್ ಆಗಿರುತ್ತೆ ಹೌದ ನೆಕ್ಸ್ಟ್ ಬೋತ್ ಫಾರ್ಮ್ ಅಯಾನಿಕ್ ನೈಟ್ರೈಡ್ ಯಾಡೇನ ಮಾಡ್ತಾರೆ ಓಕೆ both lithium hydroxide both will form ionic nitride when heated in atmospheric nitrogen here on the main model anta evadu en martava nitrate formation martava uliya avu nitrate formation madodilla 6 lithium react with nitrogen to form nitrion lithium nitride in the same manner magnesium react with nitrogen to form magnesium nitride jitte artha idu so this is called as nitride ion n3 minus being you know nitride ion nitride sorry n3 minus this is called as nitride ion nitride ion okay next ನೋಡಿ ನೆಕ್ಸ್ಟ್ ಬರೋದು ಯಾವುದು ದಿಸ್ ಒನ್ ಗ್ರೂಪ್ 2 ಎಲಿಮೆಂಟ್ಸ್ ವಿತ್ ದಿಸ್ ಗ್ರೂಪ್ 1 ಇಸ್ ಓವರ್ ಇದರೊಂದಿಗೆ ಗ್ರೂಪ್ 1 ಮುಗಿತು ಸೊ ನೆಕ್ಸ್ಟ್ ಏನು ಮಾಡೋಣ ಈಗ ಗ್ರೂಪ್ 2 ಡಿಸ್ಕಷನ್ ಮಾಡೋಣ ಡಿಸ್ಕಸ್ ಅಬೌಟ್ ಗ್ರೂಪ್ 2 ಎಲಿಮೆಂಟ್ಸ್ ಅಲ್ಕಲೈನ್ ಅರ್ಥಮೆಟಲ್ಸ್ ಗ್ರೂಪ್ 2 ಅಂದ್ರೆ ಯಾವ ಅಲ್ಕಲೈನ್ ಅರ್ಥಮೆಟಲ್ಸ್ ಗ್ರೂಪ್ 2 ಎಲಿಮೆಂಟ್ಸ್ ಅಲ್ಕಲೈನ್ ಅರ್ಥಮೆಟಲ್ಸ್ ಇವು ಅಲ್ಕಲಿ ಮೆಟಲ್ ತರ ಇರ್ತಾವ ಬಟ್ ಇವನ್ನ ಅಲ್ಕಲೈನ್ ಅರ್ಥ ತ್ಯಾಕರ್ತೀವಿ ಅಂತಂದ್ರೆ ಅಲ್ಕಲಿ ಮಿಕ್ಸ್ ವಾಟ್ ದಿ ಫಾರ್ಮ್ ಬೇಸಿಕ್ ಆಕ್ಸೈಡ್ ಅಂಡ್ ಹೈಡ್ರಾಕ್ಸೈಡ್ ಹೌದಾ ಇದ್ರಲ್ಲಿ ಹೇಗಿರುತ್ತೆ ಆಕ್ಸೈಡ್ ಹೈಡ್ರಾಕ್ಸೈಡ್ ಬೇಸಿಕ್ ಇರ್ತಾವ ಅಲ್ಕಲೈನ್ ಅರ್ಥ ತ್ಯಾಕರ್ತೀವಿ ಅಂತಂದ್ರೆ ದೇ ಆರ್ ಅವೈಲೇಬಲ್ ಇನ್ ದಿ ಅರ್ತ್ ಕ್ರಸ್ಟ್ ಅರ್ತ್ ಕ್ರಸ್ಟ್ ಅಲ್ಲಿ ಸಿಗ್ತಾವ ಬಟ್ ಗ್ರೂಪ್ 1 ಸಿಗೋದಿಲ್ಲ ಮುರಿಯಾದಲ್ಲಿ ದಿಸ್ ಕನ್ಸಿಸ್ಟ್ ಆಫ್ ಬೆರಿಲಿಯಂ ಮ್ಯಾಗ್ನೀಸಿಯಂ ಕ್ಯಾಲ್ಸಿಯಂ ಸ್ಟ್ರಾನ್ಸಿಯಂ ಬೇರಿಯಂ ರೇಡಿಯಂ ಅಂಡ್ ಬೇರಿಯಂ ಇದನ್ನ ಕೈಸೆ ಹೌದಾ ಅಂಡ್ ವಿ ಮೋಸ್ಟ್ಲಿ ಡಿಸ್ಕಸ್ ಓನ್ಲಿ ಅಬೌಟ್ ಅಪ್ ಟು ಬೇರಿಯಂ ಬೇರಿಯಂ ಬಗ್ಗೆ ನಾವು ಜಾಸ್ತಿ ಡಿಸ್ಕಸ್ ಮಾಡ್ತೀವಿ ಈ ರೇಡಿಯಂ ಬಗ್ಗೆ ನಾವು ಬಹಳ ಡಿಸ್ಕಷನ್ ಮಾಡೋದು ಯಾಕೆ ಹೇಳ್ರಿ
radioactive. Is one of the radioactive most hazardous element. Ada radioactive element ada yang kita hazardous apa? Itu yang kita bilang hazardous element. Kata itu sangat kuat. Beryllium, magnesium, calcium, strontium, barium. Ada. Then we have calcium, strontium, barium forms triad. Triad formation marketed itu. Ada periodic table ready marketed. Next electronic configuration. There electronic configuration. See our general electronic configuration under group 2 do the general electronic configuration of group 2 element is ns2 general valence electronic configuration do ada general electronic configuration endukanga noble gas configuration into ns2 noble gas configuration ns2 ada it is a general electronic configuration of group 2 elements. It is valence electronic configuration of group 2 elements. So beryllium 1s2 2s2, magnesium 3s2, calcium 4s2, strontium 5s2, barium 6s2, and that of radium is 7s2. So really here this 2 is nothing but number of period. 2 in the period number ಏನು ಹಾರಿಜಂಟಲ್ ರೋ ಇರ್ತಾವಲ್ಲ ಪಿರಿಯಡ್ ಟೇಬಲ್ ಅಲ್ಲಿ ಅದರ ನಂಬರ್ ಇದೆ ಅದಾ ದಿ ಥರ್ಡ್ ಪಿರಿಯಡ್ ದಿ ಫೋರ್ತ್ ಪಿರಿಯಡ್ ಫಿಫ್ತ್ ಪಿರಿಯಡ್ ಸಿಕ್ಸ್ ಅಂಡ್ ದಟ್ ಆಫ್ ಸೆವೆನ್ ಹೌದಾ ನೆಕ್ಸ್ಟ್ ಅಟಾಮಿಕ್ ಅಂಡ್ ಅಯಾನಿಕ್ ಮೀಡಿಯಾ ಸೊ ಹೌ ಅಟಾಮಿಕ್ ಅಂಡ್ ಅಯಾನಿಕ್ ಮೀಡಿಯಾ ದೀಸ್ ಟು ದೀಸ್ ಎಲಿಮೆಂಟ್ಸ್ ಚೇಂಜಸ್ ಸೊ ನಾವು ಜನರಲಿ ಡಿಸ್ಕಸ್ ಮಾಡಿದೀವಿ ನಾವು ಆನ್ ಗೋಯಿಂಗ್ ಫ್ರಾಮ್ ಲೆಫ್ಟ್ ಟು ರೈಟ್ ಪಿರಿಯಡ್ ಟೇಬಲ್ ಈ ಪಿರಿಯಡ್ ಟೇಬಲ್ ಅಲ್ಲಿ ಲೆಫ್ಟ್ ರೈಟ್ ಹೋಗಿದೆ ಅಂತಂದ್ರೆ ಲೆಫ್ಟ್ ಟು ರೈಟ್ ಏನಂತ ನಮ್ಗೆ ಅಟಾಮಿಕ್ ಅಂಡ್ ಅಯಾನಿಕ್ ಸೈಜ್ ಡಿಕ್ರೀಸಸ್ ಡ್ಯೂ ಟು ಇನ್ಕ್ರೀಸ್ ಇನ್ ನ್ಯೂಕ್ಲಿಯರ್ ಚಾರ್ಜ್ ಅಂತಂದ್ರೆ ಝೆಡ್ ಎಫೆಕ್ಟ್ ಏನಾಗುತ್ತೆ ಇನ್ಕ್ರೀಸ್ ಆಗುತ್ತೆ ಸೈಜ್ ಏನಾಗುತ್ತೆ ನಮ್ಗೆ ಡಿಕ್ರೀಸ್ ಆಗುತ್ತೆ ಸೊ ಗ್ರೂಪ್ ಒನ್ ಆದ್ಮೇಲೆ ಗ್ರೂಪ್ ಟು ಬರುತ್ತೆ ಗ್ರೂಪ್ ಒನ್ ಆದ್ಮೇಲೆ ಗ್ರೂಪ್ ಟು ಬರುತ್ತೆ ಹೌದಾ ಸೊ ನಾವು ಈ ಕಡೆ ಹೋಗ್ಬೇಕಾದ್ರೆ ಸೈಜ್ ಕಡಿಮೆ ಆಗ್ತಾ ಇದೆ ಅಂದ್ರೆ ಯಾರು ದೊಡ್ಡವರು ಅಂತಾರೆ ಈಗಿದ್ದಾಗ ಗ್ರೂಪ್ ಒನ್ ಎಲಿಮೆಂಟ್ ಎಲ್ಲ ಇರ್ತಾವ ದೊಡ್ಡವ್ ಇರ್ತಾವ ಗ್ರೂಪ್ ಟು ಎಲಿಮೆಂಟ್ಸ್ ಆರ್ ಸ್ಮಾಲರ್ ಆಸ್ ಕಂಪೇರ್ಡ್ ವಿತ್ ಗ್ರೂಪ್ ಒನ್ ಎಲಿಮೆಂಟ್ಸ್ ದ ಸೈಜ್ ಆಫ್ ಗ್ರೂಪ್ ಟು ಎಲಿಮೆಂಟ್ಸ್ ಆರ್ ಸ್ಮಾಲರ್ ದನ್ ದೋಸ್ ಆಫ್ ಕರೆಸ್ಪಾಂಡಿಂಗ್ ಮಲ್ಟಿಪಲ್ ಎಲಿಮೆಂಟ್ಸ್ ಇನ್ ಗ್ರೂಪ್ ಒನ್ ಎಲಿಮೆಂಟ್ಸ್ ಇನ್ ದಿ ಸೇಮ್ ಪೀರಿಯಡ್ ಹೌದಾ ದಿಸ್ ಈಸ್ ಡ್ಯೂ ಟು ದ ಇನ್ಕ್ರೀಸ್ ನ್ಯೂಕ್ಲಿಯರ್ ಚಾರ್ಜ್ ಇನ್ ದಿ ಎಲಿಮೆಂಟ್ ಈ ಎಲಿಮೆಂಟ್ ಅಲ್ಲಿ ಏನಾಗುತ್ತೆ ನ್ಯೂಕ್ಲಿಯರ್ ಚಾರ್ಜ್ ಇನ್ಕ್ರೀಸ್ ಆಗುತ್ತೆ ಸೊ ನ್ಯೂಕ್ಲಿಯರ್ ಚಾರ್ಜ್ ಇನ್ಕ್ರೀಸ್ ಆದ್ರೆ ಏನಾಗುತ್ತೆ ನಮ್ಗೆ ಸೈಜ್ ಇನ್ಕ್ರೀಸ್ ಆಗುತ್ತೆ ಹೌದಾ ವಿದಿನ್ ದ ಗ್ರೂಪ್ ಮೀನ್ಸ್ ಇಫ್ ಯು ಟೇಕ್ ಗ್ರೂಪ್ ಟು ಟಾಪ್ ಟು ಬಾಟಮ್ ಇನ್ ಗ್ರೂಪ್ ಏನಾಗುತ್ತೆ ಟಾಪ್ ಟು ಬಾಟಮ್ ಇನ್ ಗ್ರೂಪ್ ಸೈಜ್ ಇನ್ಕ್ರೀಸ್ ಆಗುತ್ತೆ ಯಾಕೆ ಇನ್ಕ್ರೀಸ್ ಆಗುತ್ತೆ ಸೀಲಿಂಗ್ ಎಫೆಕ್ಟ್ ಇನ್ಕ್ರೀಸ್ ಸೀಲಿಂಗ್ ಇನ್ಕ್ರೀಸ್ ಆಗುತ್ತೆ ಸೋ ದ ಸೈಜ್ ಸೈಜ್ ಆಲ್ಸೋ ಇನ್ಕ್ರೀಸ್ ಸೀಲಿಂಗ್ ಎಫೆಕ್ಟ್ ಇನ್ಕ್ರೀಸ್ ಆಗುತ್ತೆ ಸೈಜ್ ಇನ್ಕ್ರೀಸ್ ಆಗುತ್ತೆ ಅರ್ಥ ಆಯ್ತಾ ಅಯೋನೈಸೇಷನ್ ಎಂಥಾಲ್ಪಿ ಅಯೋನೈಸೇಷನ್ ಎಂಥಾಲ್ಪಿ ಕಂಪೇರ್ ಮಾಡ್ರಿ ಗ್ರೂಪ್ ಒನ್ ಎಲಿಮೆಂಟ್ ಮತ್ತು ಗ್ರೂಪ್ ಟು ಎಲಿಮೆಂಟ್ ಇದು ಅಯೋನೈಸೇಷನ್ ಎಂಥಾಲ್ಪಿ ಹೆಂಗ್ ಕಂಪೇರ್ ಮಾಡ್ಬೋದು ನಾವು ಯಾವ್ ಜಾಸ್ತಿ ಇರಬಹುದು ನೋಡ್ರಿ ಇದು ಗ್ರೂಪ್ ಒನ್ ಎಲಿಮೆಂಟ್ ಒಂದ್ ಎಲೆಕ್ಟ್ರಾನ್ ತೆಗಿಬೇಕು ನಾ ಇಲ್ಲಿಂದ ಹೌದಾ ಇದು ಗ್ರೂಪ್ ಟು ಎಲಿಮೆಂಟ್ ಇಲ್ಲಿಂದ ಒಂದ್ ಎಲೆಕ್ಟ್ರಾನ್ ತೆಗಿಬೇಕು ನಾನು ಇಲ್ಲ ಯಾವ್ದು ಜಾಸ್ತಿ ಇರುತ್ತೆ ಈಗ ಗ್ರೂಪ್ ಒನ್ ಜಾಸ್ತಿ ಇರುತ್ತೆ ಗ್ರೂಪ್ ಟು ಜಾಸ್ತಿ ಇರುತ್ತೆ ನೋಡಿ ಸ್ವಲ್ಪ ಗ್ರೂಪ್ ಟು ಜಾಸ್ತಿ ಇರುತ್ತೆ ಯಾಕೆ ಜಾಸ್ತಿ ಇರುತ್ತೆ ಬಿಕಾಸ್ ಆಫ್ ಸ್ಮಾಲರ್ ಸೈಜ್ ದ ಹೋಲ್ಡಿಂಗ್ ಆಫ್ ಎಲೆಕ್ಟ್ರಾನ್ ವಿತ್ ನ್ಯೂಕ್ಲಿಯಸ್ ಇಸ್ ವೆರಿ ಸ್ಟ್ರಾಂಗ್ ಹೌದಾ ದ ನ್ಯೂಕ್ಲಿಯಸ್ ಕ್ಯಾನ್ ಹೋಲ್ಡ್ ದಿ ಎಲೆಕ್ಟ್ರಾನ್ ವೆರಿ ಸ್ಟ್ರಾಂಗ್ ಸೊ ರಿಮೂವಲ್ ಆಫ್ ಎಲೆಕ್ಟ್ರಾನ್ ಫ್ರಾಮ್ ದಿ ಸೆಕೆಂಡ್ ಎಲಿಮೆಂಟ್ ಈಸ್ ಡಿಫಿಕಲ್ಟ್ ದಟ್ ಫಸ್ಟ್ ಎಲಿಮೆಂಟ್ ಹೌದಾ ಸೊ ಅಯೋನೈಸೇಷನ್ ಸೆಲ್ಫ್ ಏನಾಗುತ್ತೆ ಅಂತಂದ್ರೆ ಅಯೋನೈಸೇಷನ್ ಎಂಥಾಲ್ಪಿ ಗ್ರೂಪ್ ಟು ಏನಾಗಿರುತ್ತೆ ಗ್ರೂಪ್ ಒನ್ ಕ್ಕಿಂತ ಜಾಸ್ತಿ ಇರುತ್ತೆ ಹೌದಾ ಅರ್ಥ ಆಗಿದೆ ಕ್ಲಿಯರ್ ದ ಅಲ್ಕಲೈನ್ ಅರ್ಥ್ ಮೆಟಲ್ಸ್ ಹ್ಯಾವ್ ಲೋ ಅಯೋನೈಸೇಷನ್ ಎಂಥಾಲ್ಪಿ ಲೋ ಅಯೋನೈಸೇಷನ್ ಎಂಥಾಲ್ಪಿ ಡ್ಯೂ ಟು ಫೇರ್ಲಿ ಲಾರ್ಜ್ ಸೈಜ್ ಆಫ್ ದಿ ಆಟಮ್ಸ್ ಇವನ್ ಅಲ್ಕಲೈನ್ ಅರ್ಥ್ ಮೆಟಲ್ಸ್ ಓವರಾಲ್ ಇರ್ತಾರೆ ಓವರಾಲ್ ಇರ್ತಾರೆ ಇದು ಹೆಂಗ್ ಇರ್ತಾವ ಅಂತಂದ್ರೆ ಸೈಜ್ ಇದೆ ಸೈಜ್ ದೊಡ್ಡ ಇರ್ತಾವ ಅಯೋನೈಸೇಷನ್ ಸ್ವಲ್ಪ ಕಡಿಮೆನೆ ಇರ್ತದೆ ಹೌದಾ
ಇನ್ನು ನಾವು ಗ್ರೂಪ್ ಅನ್ನು ಕಂಪೇರ್ ಮಾಡ್ತಿಲ್ಲ ಈಗ ಓವರಾಲ್ ಕತ್ತಾ ಇದ್ದೀನಿ ಹೌದಾ ದ ಫಸ್ಟ್ ಅಯನೈಸೇಷನ್ ಎಂಥಾಲ್ಪಿ ಆಫ್ ದಿ ಅಲ್ಕಲೈನ್ ಅರ್ತ್ ಮೆಟಲ್ಸ್ ಆರ್ ಹೈಯರ್ ದನ್ ದೋಸ್ ಆಫ್ ದಿ ಕರೆಸ್ಪಾಂಡಿಂಗ್ ಗ್ರೂಪ್ 1 ನೋಡಿ ಗ್ರೂಪ್ 1 ಗೆ ಏನು ಇರ್ತದೆ ಜಾಸ್ತಿ ಇರುತ್ತೆ ಎರಡು ರೀಸನ್ ಫಸ್ಟ್ ರೀಸನ್ ಏನು ಸ್ಮಾಲ್ ಸೈಜ್ ದೇರ್ ಇಸ್ ಒನ್ ಮೋರ್ ರೀಸನ್ ಏನಂದ್ರೆ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಗ್ರೂಪ್ 1 ಅಂದ್ರೆ ಇಟ್ ಇಸ್ 1s1 ಆರ್ ns1 ಯಾ ದಿಸ್ ಇಸ್ 1s2 ಇಲ್ಲಿಂದ ಎಲೆಕ್ಟ್ರಾನ್ ರಿಮೂವ್ ಮಾಡೋದು ಡಿಫಿಕಲ್ಟ್ ಆಗುತ್ತೆ ನಮಗೆ 1s1 ಗೆ ರಿಮೂವ್ ಮಾಡೋದು ಈಸಿ ಅಥವಾ 1s2 ಗೆ ರಿಮೂವ್ ಮಾಡಬಹುದು 1s1 ಇಂದ ಈಸಿಲಿ ರಿಮೂವ್ ಮಾಡಬಹುದು 1s2 ಇಂದ ಮಾಡಕ್ ಬರಂಗಿಲ್ಲ ಯಾಕೆ ಹೇಳ್ರಿ ನೋಡೋಣ ಎರಡು ಪೇರ್ ಆಗಿರೋದು ಹೌದಲ್ಲ ಎಲೆಕ್ಟ್ರಾನ್ಸ್ ಹೌದಾ ಸೊ ಪೇರ್ ಆಗುವಂತ ಎಲೆಕ್ಟ್ರಾನ್ ರಿಮೂವ್ ಮಾಡೋದು ಡಿಫಿಕಲ್ಟ್ ಆಗುತ್ತೆ ಒನ್ ಮೋರ್ ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ ದಿಸ್ ಈಸ್ ಕಂಪ್ಲೀಟ್ಲಿ ಫಿಲ್ಡ್ ಡಿಫ್ರೆಂಟ್ ಕಂಪ್ಲೀಟ್ ಆಗಿರೋದು ಹೌದಲ್ಲ ದ ರಿಮೂವಲ್ ಆಫ್ ಎಲೆಕ್ಟ್ರಾನ್ ಫ್ರಮ್ ಹಾಫ್ ಫಿಲ್ಡ್ ಅಂಡ್ ಫುಲ್ ಫಿಲ್ಡ್ ಆರ್ಬಿಟಲ್ಸ್ ಇಸ್ ಡಿಫಿಕಲ್ಟ್ ಹೌದಾ ಆ ಕಂಡೀಷನ್ ತರ ಜಾಸ್ತಿ ಇರುತ್ತೆ ಸೊ ಇಟ್ ಈಸ್ ಕಂಪ್ಲೀಟ್ಲಿ ಫಿಲ್ಡ್ ಆರ್ಬಿಟಲ್ ಸೊ ರಿಮೂವಲ್ ಆಫ್ ಎಲೆಕ್ಟ್ರಾನ್ ಇಸ್ ಡಿಫಿಕಲ್ಟ್ ಸೊ ದ ಎಮಿಷನ್ ಎಂಥಾಲ್ಪಿ ಆಫ್ ಆಲ್ಕಲೈನ್ ಅರ್ಥ್ ಮೆಟಲ್ಸ್ ಇಸ್ ಗ್ರೇಟರ್ ದನ್ ಆಲ್ಕಲೈನ್ ಮೆಟಲ್ಸ್ ಹೌದಾ It is interesting to note that the second ionization enthalpy of the alkaline earth metals are smaller than those of corresponding alkali metals. Uniga, one simple example put in here. Here, element one consider one. Yau consider one one one. I am going to consider sodium. Sodium is a clear answer. Magnesium. Hello. ಸೋಡಿಯಂ ಮತ್ತು ಮ್ಯಾಗ್ನೇಶಿಯಂ ಕಂಪೇರ್ ಮಾಡ್ತೀವಿ ಸೋಡಿಯಂ ಅಂಡ್ ಮ್ಯಾಗ್ನೇಶಿಯಂ ಹೌದಾ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಇದ್ದು 1s1 ಹೌದಾ 3s1 ಹೌದಾ ಇದರದ್ದು 3s2 ಹೌದಾ ಇವರು ಏನ್ ಹೇಳಿದ್ರು ಅಂತಂದ್ರೆ ರಿಮೂವಲ್ ಆಫ್ ಫಸ್ಟ್ ಎಲೆಕ್ಟ್ರಾನ್ ಫ್ರಮ್ ಮ್ಯಾಗ್ನೇಶಿಯಂ ಇಸ್ ವೆರಿ ಡಿಫಿಕಲ್ಟ್ ಸೊ The first ionization enthalpy of magnesium is greater than first ionization enthalpy of sodium. Hoda iga one electron remove madakku bodi ani ye martu antara illi one electron remove madu avage entido mg plus aga hoda ide ekkonu sodium acid sodium illi namu eno remove madille hoda idu eno sorry 3s1 idu eno ಎರಡು ದೇಶ ಈಗ ಎಲೆ ಎಲೆಕ್ಟ್ರಾನ್ ರಿಮೂವಲ್ ಈಸಿ ಆಗುತ್ತಾ ರಿಮೂವಲ್ ಆಫ್ ಎಲೆಕ್ಟ್ರಾನ್ ನೋಡಿ ಈಗ ಈಸಿ ಆಗುತ್ತೆ ಇಲ್ಲಿ ಎಲೆಕ್ಟ್ರಾನ್ ರಿಮೂವಲ್ ಡಿಫಿಕಲ್ಟ್ ಜಾಸ್ತಿ ಆಯ್ತು ಇಲ್ಲಿ ಏನಾಗುತ್ತೆ ರಿಮೂವಲ್ ಆಫ್ ದಿಸ್ ಎಲೆಕ್ಟ್ರಾನ್ ಈಸ್ ಈಸಿ ಏನ್ ಡಿಫಿಕಲ್ಟ್ ಇರುತ್ತೆ ಯಾಕಂತಂದ್ರೆ ಏನಾಗ್ತದಂತಂದ್ರೆ They are just comparing values. Ionization enthalpy value compare madadare. First ionization enthalpy of magnesium is greater than sodium. Hala ekandrido completely filled orbital. Next nodri yavaga enanta the second ionization enthalpy of magnesium is less than sodium. Yakantara adilo electron remove agirutte. Hauda so removal of that electron is somewhat easy as compared to sodium. You one way edra compare madadare difficult irutte. ಬಟ್ ಇಲ್ಲಿ ಏನಾಯ್ತಂದ್ರೆ ಸೋಡಿಯಂ ಇಂದ 1s ಮಾತ್ರ ರಿಮೂವ್ ಮಾಡ್ತೀವಿ ನಾವು 1s1 ಎಲೆಕ್ಟ್ರಾನ್ ಇಲ್ಲಿಂದ ನಾವು ಅದೇ ಎಲೆಕ್ಟ್ರಾನ್ ರಿಮೂವ್ ಮಾಡ್ತೀವ ಹೌದಾ ಸೊ ಇಷ್ಟನ್ನ ಇಟ್ಕೊಂಡ್ಬಿಡ್ರಿ ಏನಂತಂದ್ರೆ ಫಸ್ಟ್ ಅನಾಸಿಯನ್ ಎಂಥಾಲ್ಪಿ ಆಫ್ ಗ್ರೂಪ್ ಎ ಎಲಿಮೆಂಟ್ ಇಸ್ ಗ್ರೇಟರ್ ದನ್ ಗ್ರೂಪ್ 1 ಸೆಕೆಂಡ್ ಅನಾಸಿಯನ್ ಎಂಥಾಲ್ಪಿ ಆಫ್ ಗ್ರೂಪ್ 2 ಇಸ್ ಲೆಸ್ ದನ್ ಗ್ರೂಪ್ 1 ಹೌದಾ ಅರ್ಥ ಇದೆ ನೆಕ್ಸ್ಟ್ ಯಾವ್ದು ಇದು So hydration enthalpy, we'll discuss in the next class. Next class, we'll discuss more on.